ಹಲೋ, ನಮಸ್ಕಾರ. ಸ್ವಾಗತ ಅರ್ಬನ್ ಕನ್ನಡತಿ ಚಾನಲ್ಗೆ. ನನ್ನ ಹೆಸರು ಕವಿತಾ. ಇವತ್ತು ಅಂಟಿನ ಉಂಡೆ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಪೋಸ್ಟ್ ಪಾರ್ಟಮ್ ಅಥವಾ ಬಾಣಂತಿಯರಿಗೆ ಏನೇನು ಆಹಾರ ಕೊಡ್ಬೋದು ಅಂತ ರೆಗ್ಯುಲರ್ ಕ್ವೆಶನ್ಸ್ ಬರ್ತಾ ಇರುತ್ತೆ. ನಾನೇನೇನು ತೊಗೊಂಡು ಅದನ್ನು ಶೇರ್ ಮಾಡ್ತೀನಿ. ನಾನು ಆ್ಯಕ್ಚುಲಿ ಎಲ್ಲ ಆಹಾರ ತೊಗೊಳ್ತಾ ಇದ್ದೀನಿ. ಇನ್ ಮಾಡರೇಷನ್ ಎವ್ರಿಥಿಂಗ್ ಇಸ್ ಗುಡ್ ಅಂತಾರಲ್ಲ, ನಮ್ಮ ಬಾಡಿ ಏನಕ್ಕೆ ಅಡ್ಯಾಪ್ಟ್ ಆಗಿದೆಯೋ ಎಷ್ಟು ದಿನದವರೆಗೂ ಅದನ್ನು ನೀವು ಬಿಡದೆ ಇನ್ ಮಾಡರೇಷನ್ ಸ್ವಲ್ಪ ಸ್ವಲ್ಪ ಎಲ್ಲ ತೊಗೊಳ್ತಾ ಇರ್ಬೋದು. ಮತ್ತು ಏನು ತೊಗೊಂಡ್ರೆ ಹೆಚ್ಚಿಗೆ ಶಕ್ತಿ ಬರುತ್ತೋ ಅಂಥ ಆಹಾರನ ಇನ್ಕ್ಲೂಡ್ ಮಾಡಿ. ಈಗ ನಾನು ಅಂಟಿನ ಉಂಡೆ ಮೆಂತೆ ಉಂಡೆನ ನೆಕ್ಸ್ಟ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇವೆರಡು ತೊಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ನನಗೆ ಸ್ವಲ್ಪ ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ಶಕ್ತಿ ಈಗ ತುಂಬ ಬೆನ್ನೋವು ಬರೋದು, ನಾನು ರೆಸ್ಟೇ ತೊಗೊಳ್ಳಿಲ್ಲ. ಸಿ ಸೆಕ್ಷನ್ ಆಪ್ರೇಷನ್ ಆದಮೇಲೆ ಇಮಿಡಿಯೇಟಾಗಿ ಕೆಲಸ ಮಾಡೋದಕ್ಕೆ ಶುರು ಮಾಡಿದೆ, ಯಾಕಂದರೆ ಆಪ್ಷನ್ ಇರಲಿಲ್ಲ. ಸ್ಟಾಫ್ ಕೂಡ ಕ್ವಿಟ್ ಮಾಡಿದ್ರು, ಮತ್ತು ಈಗ ನಾನು ಒಬ್ಳೇ ಮ್ಯಾನೇಜ್ ಮಾಡ್ತಾ ಇರೋದು, ಅಂದರೆ ಅಟ್ಲೀಸ್ಟ್ ಕಂಪ್ಯೂಟರ್ ಬೇಸ್ಡ್ ವರ್ಕ್ ಎಲ್ಲ, ಆರ್ಡರ್ಸ್ ತೊಗೊಳ್ಳೋದು ಅಂಥವನ್ನೆಲ್ಲ, ಪ್ಯಾಕಿಂಗ್ ಅಂಥವೆಲ್ಲ ಮಾಡೋದಕ್ಕೆ ಸ್ಟಾಫ್ ಇದ್ದಾರೆ. ಸೊ ನಾನು ಇಮಿಡಿಯೇಟಾಗಿ ವರ್ಕ್ ಸ್ಟಾರ್ಟ್ ಮಾಡಿದೆ. ಒಂದು ತಿಂಗಳು ಏನು ನಾನು ತೊಗೊಳ್ಳಿಕ್ಕಾಗಿಲ್ಲ, ಅಮ್ಮಂಗೂ ಮಾಡೋದಕ್ಕಾಗಿಲ್ಲ, ಯಾಕಂದರೆ ಅಮ್ಮ ಪಾಪು ನೋಡ್ಕೋಬೇಕಿತ್ತು. ಸೊ ಆವಾಗಿನ ಟೈಮಲ್ಲಿ ಬಹಳ ಸೊಂಟ ನೋವು ಬರೋದು, ಬೆನ್ನೋವು ಬರೋದು, ಕುತ್ಕೊಳ್ಳೋಕೆ ಜಾಸ್ತಿ ಹೊತ್ತು ಆಗ್ತಿರಲಿಲ್ಲ, ಕುತ್ಕೊಂಡಿರ್ತಿದ್ರೆ ತುಂಬಾ ಕಷ್ಟ ಆಗೋದು. ಇದನ್ನು ಯಾವಾಗಿಂದ ಇದನ್ನು ಡ್ರೈ ಫ್ರೂಟ್ ಲಾಡು ಅಥವಾ ಅಂಟಿನ ಉಂಡೆ ಮತ್ತು ಮೆಂತೆ ಉಂಡೆ ಎರಡನ್ನೂ ಯಾವಾಗಿಂದ ಸ್ಟಾರ್ಟ್ ಮಾಡಿದ್ನೋ ತುಂಬ ಶಕ್ತಿ ಅನಿಸುತ್ತೆ ನನಗೇನು, ಅಷ್ಟೊಂದು ಸುಸ್ತು ಕೂಡ ಆಗೋದಿಲ್ಲ. ಹಾಗಾಗಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ಮೆಂತೆ ಲಾಡು ಹೇಳ್ತೀನಿ ಹೇಗೆ ಅಂತ. ಸದ್ಯಕ್ಕೆ ಇದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಎಲ್ಲದಕ್ಕೂ ಮೊದಲು ಒಂದು ದೊಡ್ಡ ಪಾತ್ರೆ ತೊಗೊಂಡು ಬೆಲ್ಲ ಹಾಕಿ 1/4 kg ಬೆಲ್ಲ ತೊಗೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಎಲ್ಲ ಎರಡು ಪಟ್ಟು ನಿಮ್ಗೆ ಹೇಳ್ತಾ ಇದ್ದೀನಲ್ಲ ಮೇಲ್ಗಡೆ, ಅದೆಲ್ಲ ಎರಡು ಪಟ್ಟು ತೊಗೊಂಡಿದ್ದೀನಿ. ಯಾಕಂದರೆ ಇನ್ಯಾವಾಗ ಮಾಡೋಕ್ಕಾಗುತ್ತೋ ನನಗೆ ಗೊತ್ತಿಲ್ಲ. ಮಾಡಿಬಿಟ್ಟು ರೆಫ್ರಿಜರೇಟ್ ಮಾಡಿಬಿಟ್ರೆ ಎಷ್ಟು ದಿನ ಬೇಕಾದರೂ ತೊಗೊಳ್ಬೋದು ಅಂತ. ನೀರು 1/2 cup ನೋಡ್ಕೊಂಡು ಹಾಕಿ, ಪ್ರತಿಯೊಂದು ಬೆಲ್ಲಕ್ಕೂ ವೇರಿ ಆಗುತ್ತೆ, ತುಂಬ ಜಾಸ್ತಿ ನೀರಾಗ್ಬಿಟ್ರೆ ಪಾಕ ಬರೋದಿಲ್ಲ. ಇವೆರಡನ್ನು ಮಿಕ್ಸ್ ಮಾಡಿ ತೆಗೆದಿಟ್ಬಿಡಿ. ನೆಕ್ಸ್ಟ್ ಕೊಬ್ಬರಿ ತುರಿದಿಟ್ಕೊಂಡಿರೋದು ಅದನ್ನು ಹಾಕಿ ಪುಡಿ ಮಾಡ್ಕೊಂಡ್ಬಿಡೋಣ. ಎಲ್ಲ ಸೈಡ್ಗೆ ಎತ್ತಿಟ್ಕೊಳ್ಳಿ, ಒಂದು ಚಿಕ್ಕ ಚಿಕ್ಕ ಬಟ್ಲಿಗೆ ಬೇಕಿದ್ರೆ ಹಾಕಿಟ್ಕೊಳ್ಬೋದು. ನೆಕ್ಸ್ಟ್ ಬಾಣಲಿಗೆ ಗಸಗಸೆ, ಒಂದೆರಡೇ 2 ನಿಮಿಷ ಬಿಸಿ ಆಗಲಿ ಅಷ್ಟೇ, ತುಂಬ ಹುರಿಯೋದು ಬೇಡ, ಚಟ ಚಟ ಅಂತ ಮನೆ ತುಂಬ ಸಿಡಿದು ಬಿಡುತ್ತಿದ್ದು. ಆಮೇಲೆ ಬ್ಲೆಂಡರ್ ಜಾರ್ಗೆ ತೆಕ್ಕೊಂಡ್ಬಿಡಿ ಇದನ್ನು. ನೆಕ್ಸ್ಟ್ ಅದ್ರ ಜೊತೆಗೆ ಏಲಕ್ಕಿನ ಹುರಿದ್ಬಿಟ್ಟು ಒಟ್ಟಿಗೆ ಪೌಡರ್ ಮಾಡ್ಕೊಳ್ಬೇಕು. ತುಂಬ ಪೇಷನ್ಸಿಂದ ಒಂದೊಂದೇ ಐಟಮ್ ಹುರಿಬೇಕು, ಸುಮ್ಮನೆ ಉರಿ ಜೋರು ಇಟ್ಬಿಟ್ಟು ಹುರಿದ್ರೆ ಒಳಗಡೆ ಎಲ್ಲ ನೀಟಾಗಿ ಬೆಂದಿರಲ್ಲ. ಗಸಗಸೆ ಮತ್ತು ಏಲಕ್ಕಿನ ಒಟ್ಟಿಗೆ ಪುಡಿ ಮಾಡಿ ಎತ್ತಿಟ್ಕೊಳ್ಳಿ. ಈಗ ಒಂದೊಂದೇ ನಟ್ಸ್ ಮತ್ತು ಡ್ರೈ ಫ್ರೂಟ್ಸ್ ಹಾಕ್ಕೊಳ್ತಾ ಹೋಗೋಣ. ಬಾದಾಮಿ 100 g ಹಾಕಿ, ಬೇಕಿದ್ರೆ ನಂತರ ಎರಡು ಪಟ್ಟು, ನಾನಿಲ್ಲಿ 200-250 g ಹಾಕಿದ್ದೀನಿ. ಆ್ಯಕ್ಚುಲಿ ಈ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋದೇ ಒಂದು ದೊಡ್ಡ ಪ್ರೋಗ್ರಾಮ್. ನಿಮ್ಗೆ ಇನ್ ಕೇಸ್ ಒಬ್ಬರೇ ಇದ್ದೀರಾ, ಇಷ್ಟೆಲ್ಲ ಮಾಡಲಿಕ್ಕಾಗಲ್ಲ ಅಂದರೆ ದಪ್ಪ ದಪ್ಪದಾಗಿ ಜಜ್ಜಿಕೊಳ್ಳಿ, ತೊಂದರೆ ಇಲ್ಲ, ನಾವೇ ತಿನ್ನೋದಲ್ವಾ, ಮಕ್ಕಳು ಕೊಡೋದಾದರೆ ನೀಟಾಗಿ ಮಾಡಬೇಕು. ನೆಕ್ಸ್ಟು ಗೋಡಂಬಿ, ತುಪ್ಪಕ್ಕೆ ಲಿಮಿಟ್ ಇಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತಾ ಬನ್ನಿ. 2-3 ಚಿಕ್ಕ ಚಮಚ ಹಾಕ್ತಿದ್ದೀನಿ ನಾನು ಇದಕ್ಕೆ. ನೀಟಾಗಿ ಹುರಿದ್ಬಿಟ್ಟು ಇದೆಲ್ಲನೂ ಒಂದು ದೊಡ್ಡ ಪಾತ್ರೆ ಇಟ್ಕೊಂಡ್ಬಿಡಿ ಕೊನೆಯದಾಗಿ ಯೂಸ್ ಆಗೋಕ್ಕೆ. ತಿರ್ಗಾ ಪಾತ್ರೆಗಳ ಮೇಲೆ ಪಾತ್ರೆ ಮಾಡೋದು ಬೇಡ, ಎಲ್ಲ ಒಂದು ದೊಡ್ಡ ಪಾತ್ರೆಗೆ. ಡ್ರೈ ಫ್ರೂಟ್ಸ್ ಈಗ ಬಾದಾಮಿಯಿಂದ ಏನೇನು ಹುರಿತಾ ಇದೆಯೋ ಒಂದಾದ್ಮೇಲೆ ಒಂದು ಹುರಿದು ಹುರಿದು ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಳ್ತಾ ಬನ್ನಿ. ಅಕ್ರೋಟ್ ಇದು ಸಿಕ್ಕಿಲ್ಲ ಅಂದರೆ ಸ್ಕಿಪ್ ಮಾಡಿ, ತೊಂದರೆ ಇಲ್ಲ, ಬಹಳ ಕಾಸ್ಟ್ಲಿ ಕೂಡ ಇದು. ಅಕ್ರೋಡಾ ಅಂತಾರೆ, ಕಾಶ್ಮೀರಲ್ಲಿ ನಾವಿದ್ದಾಗ ಬಹಳ ತಿಂತಾ ಇದ್ವಿ, ಅದು ಸಿಪ್ಪೆ ಸಮೇತ ಸಿಗೋದು, ಅದನ್ನು ಅಲ್ಲಿಂದ ಕಡಿಯೋದೇ ಒಂದು ಸಾಹಸ ನಮ್ಗೆ ಅವಾಗ, ಅದೇ ಒಂದು ಆಟ ಆಗಿತ್ತು. ಪಿಸ್ತಾಚಿಯೋ ಇಲ್ಲ ಪಿಸ್ತಾ, ಎಲ್ಲ ಒಂದೇ ಪ್ರಮಾಣದಲ್ಲಿ ತೊಗೊಳ್ಳಿ ಡ್ರೈ ಫ್ರೂಟ್ಸ್ನ. ದ್ರಾಕ್ಷಿನೂ ಅಷ್ಟೇ, ಇದು ಆ್ಯಕ್ಚುಲಿ ಬೈ ಮಿಸ್ಟೇಕ್ ನನ್ನ ಹಸ್ಬೆಂಡ್ ಹುಳಿ ಬಂದಿರೋ ದ್ರಾಕ್ಷಿ ಲೋಕಲ್ ದ್ರಾಕ್ಷಿ ತಂದುಬಿಟ್ರು, ಮತ್ತು ಅದರಿಂದ ರುಚಿ ಕೆಟ್ಟೋಯ್ತು, ಅಂಟುನುಂಡೆದು ಉಳ್ಳುಳ್ಳಗಾಗೋಯ್ತು. ಸೊ ದ್ರಾಕ್ಷಿ ಹುಷಾರಾಗಿ ಮತ್ತು ಎಲ್ಲ ಡ್ರೈ ಫ್ರೂಟ್ಸ್ನು ಒಳ್ಳೆ ಕ್ವಾಲಿಟಿದು ನೋಡಿ ತೊಗೊಳ್ಳೋದು ಮುಖ್ಯ. ತುಪ್ಪದ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಇದಕ್ಕೆ ತುಪ್ಪ, ಎಲ್ಲ ಎಲ್ಲದಕ್ಕೂ ಹಾಕಿದ್ದಕ್ಕಿಂತ ಇದಕ್ಕೆ 2 ಪಟ್ಟಷ್ಟು ತುಪ್ಪ ಹಾಕ್ಕೊಳ್ಳಿ. ಈ ಥರ ಉಂಡೆ ಉಂಡೆಯಾಗಿ
ಸ್ವೆಲ್ಲಪ್ ಆಗುತ್ತೆ. ಆಮೇಲೆ ಇದನ್ನು ಎಲ್ಲ ಡ್ರೈ ಫ್ರೂಟ್ಸ್ ಜೊತೆಗೆ ಅದೇ ಬಟ್ಲಿಗೆ ಹಾಕ್ಕೊಳ್ಳಿ ಇವರಂತೆ. ಖರ್ಜೂರ, ಒಣ ಖರ್ಜೂರ ತೊಗೊಳ್ತಿದ್ದೀನಿ ಅಮ್ಮ. ಈಗ ಹಸಿ ಖರ್ಜೂರ ತೊಗೊಂಡ್ರೆ ಅದನ್ನು ತುಪ್ಪದಲ್ಲಿ ಹುರಿಯೋಕ್ಕಾಗಲ್ಲ, ಬಾಂಡ್ಲಿಗೆ ಅಂಟ್ಕೋಬಿಡುತ್ತೆ. ಮತ್ತು ಒಣ ಖರ್ಜೂರ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈಗ ಅಂಟು, ಈಗ ಬಾದಾಮಿ ಗೋಂದು ಅಂತಾರೆ ಅದನ್ನು, ಅದನ್ನು ಸ್ವಲ್ಪ ದಪ್ಪ ದಪ್ಪದಾಗಿ ಜಜ್ಜಿಬಿಟ್ಟು ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಬನ್ನಿ. ಫ್ರೈ ಮಾಡಿ ತಟ್ಟೆಗೆ ತೆಗೆದಿಟ್ಕೊಳ್ಳಿ. ಈ ಥರ ಹುಬ್ಬುತ್ತೆ ಒಂದೇ ಸಮ ಉರಿತಾ ಇದ್ರೆ. ಎಲ್ಲನೂ ಹಿಂಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಬಂದು ಹುರ್ಕೊಂಡು ಈ ಥರ ತಟ್ಟೆಗೆ ತೆಗೆದು ತಣ್ಣಗಾದ್ಮೇಲೆ ಪುಡಿ ಮಾಡಿ ಎತ್ತಿಟ್ಕೊಳ್ಳಿ. ನೆಕ್ಸ್ಟು ಒಲೆ ಮೇಲೆ ಬೆಲ್ಲ ಮತ್ತು ನೀರನ್ನು ಮಿಕ್ಸ್ ಮಾಡಿಟ್ಟಿದ್ವಲ್ಲ, ಅದನ್ನು ಕರಗಿರುತ್ತೆ ಸ್ವಲ್ಪ ಮಟ್ಟಿಗೆ, ಅದನ್ನೀಗ ಒಲೆ ಮೇಲಿಡಿ. ಕುದಿ ಬರಲಿ ಈ ಥರ, ಒಂದೆಳೆ ಪಾಕ ಬರೋ ತನಕ ಕುದಿಸಿ. ಆಮೇಲೆ ಎಲ್ಲ ಡ್ರೈ ಫ್ರೂಟ್ಸ್ ಇಟ್ಕೊಂಡ್ವಲ್ಲ, ಬಾದಾಮಿ, ಪಿಸ್ತಾ, ಗೋಡಂಬಿ, ದ್ರಾಕ್ಷಿ, ಇದರೊಟ್ಟಿಗೆ ಈಗ ಕಾಯಿಸ್ಕೊಂಡಿರೋ ಬೆಲ್ಲ ಹಾಕೋಣ. ಒಂದೊಂದು ಐಟಮ್ ಇಲ್ಲ ಎರಡೆರಡು ಐಟಮ್ ಹಾಕಿ ಮಿಕ್ಸ್ ಮಾಡ್ತಾ ಬನ್ನಿ. ಇಲ್ಲ ನೀಟಾಗಿ ಮಿಕ್ಸ್ ಆಗೋದಿಲ್ಲ, ಎಲ್ಲ ಒಟ್ಟಿಗೆ ಹಾಕ್ಬಿಟ್ರೆ ಮಿಕ್ಸ್ ಮಾಡೋಕ್ಕೆ ನಮಗೂ ಕಷ್ಟ ಆಗುತ್ತೆ, ಅದೆಲ್ಲ ಕಡೆಗೂ ನೀಟಾಗಿ ಹಂಚ್ಕೊಂಡಿರೋದಿಲ್ಲ. ಮಿಕ್ಸ್ ಮಾಡಿದ್ಮೇಲೆ ಈಗ ಕೊಬ್ಬರಿ ಪುಡಿ ಹಾಕ್ತಿದ್ದೀನಿ. ನೆಕ್ಸ್ಟು ಅಂಟು ಎಲ್ಲ ಫ್ರೈ ಮಾಡಿದ್ವಲ್ಲ ಬಾದಾಮಿಗೊಂದು, ಅದನ್ನು ಹಾಕ್ತಿದ್ದೀನಿ. ಪುಡಿ ಮಾಡಿಟ್ಕೊಂಡ್ರೆ ಈ ಥರ ಕಾಣುತ್ತೆ. ತಿರ್ಗಾ ಈಗ ಇವೆಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಗಸಗಸೆ ಮತ್ತು ಏಲಕ್ಕಿ ಪುಡಿ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಿದ್ದೀನಿ. ನೆಕ್ಸ್ಟ್ ಇದು ಲವಂಗ ಒಂದು 10 ಜಜ್ಜಿ ಹಾಕಿ ಹಾಗೆ ಡೈರೆಕ್ಟಾಗಿ ಹಾಕ್ಬಿಡಿ ಸ್ವಲ್ಪ ಪುಡಿ ಪುಡಿ ಆದಮೇಲೆ. ಈಗ ಫೈನಲ್ ವಿಡಿಯೋ ಕ್ಲಿಪ್ಪು ನಂದು ಕಳವಾಗಿ ಹೋಗಿದೆ, ಹಾಗಾಗಿ ಎಲ್ಲನೂ ಮಿಕ್ಸ್ ಮಾಡಿ ಉಂಡೆ ಕಟ್ಟಿ ಈ ಥರ ಇರುತ್ತೆ, ಅದನ್ನು ಸ್ಟೋರ್ ಮಾಡಿ ಯೂಸ್ ಮಾಡ್ಬೋದು. ಇಷ್ಟು ಡ್ರೈ ಫ್ರೂಟ್ಸ್ನ ಹುರಿಯೋ ಅಷ್ಟೊತ್ತಿಗೆ ಸಾಕಾಗೋಯ್ತು ಸ್ವಂತ ಬಿದ್ದೋಯ್ತು ನಂದು. ವಿಡಿಯೋಗೋಸ್ಕರ ನಾನೇ ಮಾಡಬೇಕು, ಅಮ್ಮಂಗೆ ಐಡಿಯಾ ಇರೋಲ್ಲ ಹೇಗೆ ಹುರಿಯೋ ತೋರಿಸ್ಬೇಕು ಅನ್ನೋದೆಲ್ಲ, ಹಾಗಾಗಿ ನಾನೇ ನಿಂತು ಮಾಡಿದೆ. ಮತ್ತು ಕೊನೆಗೆ ಎಲ್ಲ ಮಾಡಿದ್ಮೇಲೆ ಉಂಡೆ ಕಟ್ಟೋದಕ್ಕೆ ಅಮ್ಮ ಸಹಾಯ ಮಾಡೋದು, ಸಹಾಯ ಏನು ಎಲ್ಲ ಉಂಡೆ ಅಮ್ಮನೇ ಕಟ್ಟಿದ್ದು ಅಂತ ಹೇಳಬೇಕು. ಮತ್ತು ಇದ್ರ ಜೊತೆಗೆ ಮೆಂತೆ ಲಾಡು ಕೂಡ ಹೇಗೆ ಮಾಡೋದು, ಮೆಂತೆ ಉಂಡೆ ಅಂತಾರೆ ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋನಲ್ಲಿ. ಶೂಟ್ ಮಾಡಿಟ್ಟಿದ್ದೀನಿ, ನೆಕ್ಸ್ಟ್ ವಿಡಿಯೋಸ್ನಲ್ಲಿ ತೋರಿಸ್ತೀನಿ ಅದನ್ನು ಕೂಡ. ಈ ವಿಡಿಯೋ, ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಆ್ಯಂಡ್ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಗರ್ಭಿಣಿ ಬಾಣಂತಿ ಇದ್ದಾರೆ ಅಥವಾ ಪುಟ್ಟ ಮಗು ಇದೆ ಯಾರ ಮನೇಲಾದರೂ, ದಯವಿಟ್ಟು ಅವ್ರಿಗೆ ನನ್ನ ಚಾನಲ್ ಬಗ್ಗೆ ತಿಳಿಸಿ. ಯಾರಾದರೂ ಶೇರ್ ಮಾಡ್ತಿದ್ದೀರಾ, ಎಷ್ಟು ಜನಕ್ಕೆ ಶೇರ್ ಮಾಡಿದ್ದೀರಾ ಅಂತ ಈ ವಿಡಿಯೋ ಕೇಳಕ್ಕೆ ಬರೀರಿ, ಗೊತ್ತಾಗುತ್ತೆ ನನಗೆ. ಯಾವಾಗಲೂ ಹೇಳ್ತಿರ್ತೀರಾ ನನ್ನ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿದೆ ಅಂತ, ಬಹಳ ಸಂತೋಷ ಆಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ, ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್ ಅಂಡ್ ಬೈ.